शकुंतला शंकरपुळी. किती दिवसातून येत आहे? 8 दिवस झाले. घर पाण्यामध्ये हो पाण्यामध्ये होतं. आता घरात थोडंच पाणी गेलंय. घरातल्या वस्तू सगळं भिजल्यात. घरातल्या वस्तू सगळं म्हणजे जुंदळे वगैरे सगळं घरातलं साहित्य आहे ते सगळं भिजून सगळं बाद झालंय आता. आणि सगळं हंतरून कांबरून सगळं अंगावरचे कपडे बिपडे सगळं आम्ही साहित्य तिथं सोडून आलोय. त्याच्यामुळे सगळं साहित्य पाण्यातच होतं भिजले सगळं पाणी. इथं तुम्हाला अंतरून कांबरून वगैरे पण काय दिलेलं नाही. एक रक तेवढे दिले परवा दिलेत. आता सरकारकडून तुम्हाला काय अपेक्षा? आम्हाला घरं पाहिजे. जर थोडं थोडं आमच्या वस्तू गेलेल्या त्या पाहिजे. धान्य पाहिजे. धान्य पाहिजे. मस्त आणि कामदार आले होते का? हा ज्वेले वहिनी तेवढ्या आलेल्या. मग काय सांगून गेले? त्यांनी देतो म्हटल्यात हे करतो म्हटल्यात आम्हाला मदत करतो म्हटल्या. परत तुमचं पुनर्वसती करू म्हणून सांगितलं? सांगितलं सांगितलं. पडून गेले वस्तू सगळे गेले. अशा पद्धतीचा पूर कधी आला होता का? तीन वेळा पहिल्यांदा. तीन वेळा तुम्ही पाण्याखाली होता. तीन टाइम पाण्याला तेव्हा नुकसान झाले. मग पहिला काय नुकसान माहिती नव्हतं का? आता पूर्ण नुकसान झाले. पूर्ण पडले. घरातली वस्तू काही गावण्यासारखी नाही. गौर सिद्धार्थ घे ना बघ किती सरकार नमगे आणेल ಘಟ್ಪಟ್ಟಿದಾರ್ರಿ. ಮತ್ತ ಇದ ಅನ್ನದ ನಟ್ರ ಕೊಚ್ಚಾಕಿತ್ತು. ಮತ್ತ ಮನೆಯಂಗೆಲ್ಲ ಕಾಳ ಕಡೆ ಹೋಗಿತ್ರಿ. ಮತ್ತ ಎಷ್ಟು ಹಾನಿ ಆಗಿದೆ ನಿಮ್ಗೆ ಸುಮಾರು? ಎಲ್ಲ ಎರಡು ಖಾನೆ ಬಿದ್ದವ್ರಿ. ಎರಡು ಖಾನೆ ಬಿದ್ದವ್ರು ಅಲ್ಲೇ ಎಲ್ಲ ಉರುಳ ಎಲ್ಲ ಪಕ್ಕ ಇದಾಗಿತ್ತು. ಹೋಗಿ ಅನ್ನೆಲ್ಲ ಕ್ಯಾನಿತ್ತಾರೆ ಹೇಳ್ರಿ. ಈ ತಕ್ಕ ನಿಮಗೆ ಇಲ್ಲಿ ಬಂದು ಶಾಸಕರಾಗ್ಲಿ ಅಧಿಕಾರಿಗಳು ಬಂದು ನಮ್ಗೆ ಏನು ಹೇಳಿದವ್ರಿ? ಈ ಸ್ಥಳಕ್ಕೆ ನೀವು ಬಂದು ಭೇಟಿ ಕೊಟ್ಟು ಏನು ಹೇಳಿದಾರ್ರಿ ಅಧಿಕಾರಿಗಳನ್ರಿ ಅಥವಾ ಶಾಸಕರನ್ರಿ? ಬರೀ ಆಶ್ವಾಸನೆ ಅಷ್ಟೇ ಕೊಟ್ಟಿದ್ರು. ಬಾಯಲ್ಲಿ ಅಷ್ಟೇ ಹೇಳಿದವರು. ಸಂಪೂರ್ಣವಾಗಿ ಕಾಯಮಾಯಿ ಮಾಡ್ತೀವಿ ಅಂತ ಏನು ಹೇಳಿಲ್ಲ. ಸದ್ಯ ನಿಮಗೆ ಏನಾಗಬೇಕು ಒಟ್ಟು? ಅದ್ರ ನಿಮ್ಗೆ ಏನು ಸಹಾಯ ಬೇಕು ಸರ್ಕಾರದಿಂದ ಅಂದ್ರೆ ಜನ ಆಮೇಲೆ ಮತ್ತೆ ನುಕ್ಸಾನ ಆಗಿದಾವ್ರಿ. ಇನ್ನೆಲ್ಲಕ್ಕೆ ಜಾಗ ಇಲ್ರಿ. ನನಗೋ ಕಟ್ಟಿ ಯಾರು ಕಟ್ಬಿಡೋದು? ಎಷ್ಟು ಹಾನಿ ಆಗಿದೆ? ನಮ್ಗೆ ಜಾಗವೇ ಇಲ್ರಿ. ಒಟ್ಟು ನಿಲ್ರ ಕೊಟ್ಟು ಥಾರೇ ಇಲ್ರಿ ನಮಗೆ. ನಾಲ್ಕು ಮಂದಿಗೆ ನೀವು ಎಷ್ಟು ದಿನ ಆಯ್ತು ಇಲ್ಲಿ ಸಲಹೆ ಬಂದು ಉಳ್ಕೊಂಡಿರಿ? 8 ದಿನ ಆಯ್ತು ನೋಡ್ರಿ. ಹಿಂದೆ ಹಿಂದೆ ಬರೋಬ್ಬರ 8 ದಿನ ಆತ್ರಿ ಇಲ್ಲಿ ಸಲಹೆ ಬಂದು ನಿಂತೇವ್ರಿ ನಾವು. ನೀವು 2 ದಿನ ಆಯ್ತು ಮಳಿ ಇಳಿದಿತ್ತು ರೀ, ಮಳಿ ಕಮ್ಮಿ ಆಗೈತಿ. ಇನ್ನು ಮುಂದೆ ಒಂದು ನಿಲ್ಬೇಕಾದ್ರೆ ಎಲ್ಲಿ ಜಾಗ ಆಯ್ತು? ಇಲ್ಲಿ ಜಾಗ ಇಲ್ರಿ ನಮ್ಗೆ. ಒಟ್ಟ ಜಾಗ ಇಲ್ರಿ ನಿಲ್ಲಕ್ಕೆ. ನಾವು ಥರ ನಿಲ್ರಿ ಒಟ್ಟು ಇಲ್ಲಿ ಸಾಲಿ ಬಿಟ್ಟು ಹೋಗಣ ತೆಗೀರಿಲ್ರಿ. ಇಲ್ಲಿ ನಿಲ್ಲ ಅವ್ರು. ನೀವು ಜಾಗ ಇಲ್ರಿ ಒಟ್ಟು. ಏನು ಮಾಡಿದ್ರಿ? आम्ही 8 दिवसाला इथे ते राहत असताना त्यांच्या सगळ्या व्यवस्था होतात. हां, सुरुवातीला आम्हाला जरा अडचणी बसली. गावात पूर पाणी एकदम असल्यामुळं यायला बाहेर वाट नव्हती. आमची घरचं सगळं साईज सामान तसंच आम्ही गावामध्ये ठेवलो. आणि जेवढं अंगावर आपल्या कपडे आहेत ते कपडे आणि आपल्या आवश्यक वस्तू तेवढ्या घेऊन आम्ही थोडेफार घेऊन घरी आलो. शाळेमध्ये आलो. त्यांची कंटाळ. घर तुमचं आता पूर्ण पाण्यामध्ये? होय, पूर्ण पाण्यामध्ये पाणी होतं. आता थोडं पाणी उतरत आहे 8 दिवसानंतर. आता ही पूर परिस्थिती पूर्ण क्लिअर झाली. तुमचं ज्यावेळी पुनर्वसन भेटलं त्यावेळी तुमच्या म्हणजे तुम्हाला सरकारनं काय अपेक्षा आहे? हां, सरकारकडनं आम्हाला एवढंच असं अपेक्षा आहे की आमच्या आता हे आमच्या गावावर ते संकट तिसऱ्यांदा आलेलं आहे. आणि तिसऱ्यांदा संकट आल्यामुळं आता आमचं पूर्णच आमची जीवनशैली किंवा आमची घराची व्यवस्था सगळी बिघडून गेली आहे. बरेच घरी गावातली घरे पडून गेलेले आहेत. आणि आम्हाला सरकारकडून पुनर्वसनासाठी नवीन पुनर्वसाहतच निर्माण व्हावी आणि सरकारकडून घरे नवीन मिळावी हीच अपेक्षा. तर निम्म ग्रामदल्ली ಈಗ ನದಿ ನೀರು ಬಂದು ತುಂಬಾ ಇದಾಗಿದೆ, ನುಕ್ಸಾನ್ ಆಗಿದೆ. ಅದ್ರ ಬದಲು ಏನ್ ಹೇಳಲು ಬಯಸ್ತೀರ? ಈಗ ಮೂರ್ನಾಲ್ಕು ಸಲ ಈಗ ಆಗಿದೆ ಹಡ್ ಏರಿಯಾದಾಗ ಎಲ್ಲ ಮಂದಿನ ಅದ್ರ ತೈನ್ ಹೊರಗೆ ಬರ್ಕ್ ಪರ್ಯಾಯ ಇಲ್ಲ. ಎಷ್ಟೋ ಸರ್ಕಾರ ಅದು ಅದ್ರದ್ದು ಪೂರ್ಣ ನಿರ್ವಹಣೆ ಆಗಿಲ್ಲ. ಯಾರು ಯಾ ಅಡ್ತಿನಿಲ್ಲ ಯಾ ಅಡ್ತಿನಿಲ್ಲ ಅಲ್ಲಿಂದ ಹೊರಗೆ ಬರ್ತಿದ್ದೆ. ಇದು ಬಹಳ ಮಟ್ಟಿ ನುಕ್ಸಾನ ಐತಿ. ಇದರಿಂದ ಮಂದಿ ಆ ಜನಜೀವನ ನೆಟ್ಟಿಗೆ ಆಗಬೇಕಂದ್ರೆ ಆ ಮಂದಿಗೆ ಶಕ್ತಿ ಇಲ್ಲ. ಇದಕ್ಕೆ ಸರ್ಕಾರ ವತಿಯಿಂದ ಅಲ್ಲಿ ಪುನರ್ವಸನ ಮಾಡಿ ಇವರೆಲ್ಲರೂ ಹೊರಗೆ ನಿಲ್ಸೋದು ಒಂದು ವ್ಯವಸ್ಥೆ ಅಂತ ಮಾಡಿದ್ರು. ಸರ್, ಈಗಾಗಲೇ ಇಲ್ಲಿ ಶಾಸಕರಾಗಲಿ ಎಂ ಪಿ ಆಗಲಿ ಯಾರಾದರೂ ಬಂದು ಭೇಟಿಯಾಗಿ ನಿಮ್ಗೆ ಯಾವುದೇ ರೀತಿ ಆಶ್ವಾಸನೆ ಇದು ಕೊಟ್ಟು ಇರೋ ಅಥವಾ ಇಲ್ಲ? ಶಾಸಕರು ಒಂದು ಎರಡು ಸಲ ಬಂದು ಹೋಗ್ಯಾರ್ರಿ. ಬಂದು ಹೋಗಿರಿ, ಏನು ಮಾಡಿರಿ? ಎಲ್ಲರಿಗೂ ಹೇಳಿ ಗಟ್ಟಿ ಬಿದ್ದ ಶಾಂತ ಮಾಡಿ ಹೋಗ್ಯಾರ್ರಿ. ಮಾಡ್ತಾನೆ ಇಂದರು ಬರೀ ಆಶ್ವಾಸನೆ ಅಷ್ಟೇ ಕೊಟ್ಟಿದ್ದರು. ಕೆಲಸ ವಿಚಾರ ಈಗಾಗಲೇ ಕೆಲಸ ಆಗ್ತಾ ಇದೆ ಅಥವಾ ಬರೀ ಬಾಯಲ್ಲಿ ಹೇಳಿದ್ದಾರೆ? ಅಧಿಕಾರಿ ನಾವು ಹೇಳಿ ಸರ್ವೇ ಬಿರಿ ನಿಮ್ಗೆ ಯಾವ್ದು ಇದರಿಂದ ಇದಾಗಿ ಜನ ಮಾಡಿಟ್ವಿ ನಾವು ಅದನ್ನ ಪ್ರಯೋಜನ ಮಾಡಬೇಕು. ಈ ಸರ್ ಒಟ್ಟಿಗೆ ನಿಮ್ಗೆ ಎಷ್ಟು ಹಾನಿ ಆಗಿದೆ ನಿಮ್ಮ ಊರಲ್ಲಿ ಸುಮಾರು?
ಒಂದು 320 ಕುಟುಂಬ ಪೂರ್ಣ ಹಾನಿಯಾದಂಗೆ ಎಲ್ಲ ಮನೆಗಳು ಪೂರ್ಣ ನೆಲಸಮವಾಗಿದ್ದವು. ಹೌದು ಈಗ ಸರ್ ನೀವು ಈಗ ಮಳೆ ಎಲ್ಲ ಹೋಯ್ತು ಬಿಸಿಲು ಬೆಳೆದಿತ್ತು ಇನ್ನು ಮುಂದೆ ನೆಲಕ್ಕೆ ಎಲ್ಲ ಹೋರ್ ನೀವು ಎಲ್ಲಿ ಇಲ್ಲ ಎಲ್ಲರೂ ಗೌರ್ಮೆಂಟ್ ಜನರು ಅಸರೇಜ್ ಮಾಡ್ತೀರಿ ನಾವು ಹೋಗ್ಬೇಕಲ್ಲ ಅದಕ್ಕಾಗಿ ನೀವು ಅಧಿಕಾರಿಗಳು ಏನು ಹೇಳಲು ಬಯಸ್ತೀರಿ ಅಧಿಕಾರಿಗಳು ಅಥವಾ ಸರ್ಕಾರಕ್ಕೆ? ಸರ್ಕಾರಕ್ಕೆ ಹೇಳಿ ಬಯಸೋದು ಇಷ್ಟೇ ರೀ. ಹಿಂಗೆ ಸಾಕೆ ಸಾಕೆ ಆಗ್ತೈತಿಲ್ಲ ರೀ ಆ ಇದೆಯಾದಾಗ ಅದು ಯಾರು ಎಷ್ಟೋ ಅದೊಂದು ವಸ್ತು ಇದ್ರು ಅವ್ರು ಬಿಟ್ಟ ಇದು ಊರಾಗ ಬೇರೆ ಕಡೆ ಅವ್ರು ವ್ಯವಸ್ಥೆ ಮಾಡಲ್ಲಿ ಎಲ್ಲ ಜನರು ಹೋಗ್ತಾ ಇರ್ತಾರೆ ಅಷ್ಟು ಮಾಡಬೇಕಂದ್ರೆ ಅದು ಇನ್ನೊಂದು ಸರ್ಕಾರದಿಂದನೂ ಅದು ಭೋಗ್ಯ ಬರೋಂಗಿಲ್ಲ ಮತ್ತು ಎಲ್ಲರಿಗೂ ಚಲೋ ಆಗ್ತಿದ್ರು. ಈಗಾಗಲೇ ಸರ್ ನಿಮ್ಮದು ಹೊಲ ಬೆಳೆಯೋದೆಲ್ಲ ಸರ್ವ ನಾಶ ಆಗೈತಿ. ಈ ಮುಂದೆ ಏನ್ ಮಾಡೋರು ಮತ್ತೆ ಆಮೇಲೆ ಜನವರಿಗಳು ಜನವರಿಗಳು ಎಲ್ಲಿ ಕಟ್ಟಿದಿರಿ? ಎಲ್ಲ ಹಿಂಗಿರಲಿ ಎಲ್ಲ ತಂದೆ ನಿಲ್ಲಿಸಿದಾಗ ಎಲ್ಲಿ ಅಡ್ಚಣೆ ಇದೆಯಲ್ಲಿ ಒಬ್ಬರು ಅಂದ್ರೆ ಮಂದಿನೂ ಸಹಕಾರಿ ಮಾಡಿದಾರೆ ರೀ. ಒಬ್ಬರು ದುಶ್ಮನ್ ಇರ್ತಾನು ಒಬ್ಬೊಬ್ರು ಜನಗಳು ಸುತ್ತ ಕಟ್ ಮಾಡಿದಾರೆ ಅಂದ್ರೆ ಈ ಪ್ರೆಸೆಂಟ್ ಎಲ್ಲರೂ ಸಮರ್ಪಿದ್ದಾರೆ. ಇದರಿಂದ ಯಾವುದೇ ರಾಜಕಾರಣದಿಂದ ಗೌರ್ಮೆಂಟ್ ಸುದ್ದಾ ಇಷ್ಟು ಪದ್ಧತಿ ಇದು ಮಾಡಿಬಿಟ್ರಿ ಅತ್ರ ಇದ್ದೀನಿ ನಾವು ಅವ್ರ ತಮ್ಮವ ಇವ್ ನಮ್ಮವ ನಂಬರ್ದು ಅಲ್ಲೆಲ್ಲ ಜನರವರೆಲ್ಲ ಗರೀಬ್ ಇದ್ದಾರೆ. ಮೂರನೇ ಸಲ ಅತ್ರಾಗಿ ಅಂದ್ರೆ ಅತ್ರಿಂದ ಅವ್ರು ಹೊರಗೆ ಬಂದ್ಬೇಕಾದ್ರೆ ಇದಕ್ಕೆ ಶಾಶ್ವತವಾಗಿ ಅಂತ ಮಾಡಿ ಪರಿಹಾರ ಬೇಕು.